ರಾಣಿ ಹಬ್ಬಕ್ಕ ಬಸನೌಕರರ ಸಂಘ ದೇರ್ಲಗಟ್ಟೆ ಇದರ ವತಿಯಿಂದ 75ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ನಮ್ಮ ಮುನೀರ್ ಕಾಟಿಪಲ್ಲ ಇವರು ಧ್ವಜಾರೋಹಣವನ್ನು ನೆರವೇರಿಸಬೇಕು Excellent. शिष्यमागे गाहे तव जय गाता जनगण मंगलदायक जय हे भारत भाग्य विधाता जय हे जय हे जय हे जय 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 हे नम करेगे होगट्टु एल्लरू ಬಾರಿ ಸಂತೋಷದಿಂದ ಬಂದಿರುವವರಿಗೆ ಎಲ್ಲರಿಗೂ ಧನ್ಯವಾದ. ಪ್ರಪಕ ಮೊದಲಿಗೆ ಈಗ ವೇದಿಕೆಯಲ್ಲಿ ಆಚರಣೆಗಳು ನಮ್ಮ ಗೌರವಾನ್ವಿತ ಡಿಎಫ್ಐ ರಾಜ್ಯಾಧ್ಯಕ್ಷರಾಗಿರುವ ಮುನೀರ್ ಕಾಟಿಪಲ್ಲರವರು ವೇದಿಕೆಗೆ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ. ಇವರಿಗೆ ಹೂಗುತ್ತಿಯನ್ನು ನೀಡಲು ಜಗದೀಶರನ್ನು ಆಹ್ವಾನಿಸುತ್ತೇನೆ. ಅದೇ ತರ ಮಂಗಳೂರು ವಿಶ್ವವಿದ್ಯಾನಿಲಯದ ಎಫ್ ಡಿ ಎ ದಿನೇಶ್ ಭಟ್ರವರನ್ನು ಕೂಡ ವೇದಿಕೆಗೆ ಆಹ್ವಾನಿಸುತ್ತೇನೆ. ಅವರಿಗೆ ಹೂಗುಚ್ಛೆಯನ್ನು ಅಂತಃಪುರ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಅದೇ ತರ ಕಾರ್ಮಿಕ ಮುಂದಾಳು ನಮ್ಮ ಯಾವ ಕಾರ್ಯಕ್ರಮಕ್ಕೂ ಎಲ್ಲರಿಗಿಂತ ಮುಂಚೆ ಬಂದು ನಮ್ಮನ್ನು ಸಹಕರಿಸಿ ನಮ್ಮನ್ನು ಬೆನ್ನು ತಟ್ಟಿ ಮುಂದೆ ಕಳಿಸುವಂತಹ ಇಬ್ರಾಹಿಂ ಅದಕ ಇವರನ್ನು ಕೂಡ ವೇದಿಕೆಗೆ ಆಹ್ವಾನಿಸುತ್ತೇನೆ. ಇವರಿಗೆ ಬಾರ್ಲಿಕ್ ಅವರು ಹೂಗುಚ್ಛ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಅದೇ ತರ ಡಿಒಎಫ್ಐ ದೇರ್ಲಗಟ್ಟೆ ಘಟಕ ಅಧ್ಯಕ್ಷರಾದ ನವಾಜ್ ಉರ್ಮನೆ ಇವರು ನಮ್ಮನ್ನು ಬಹಳ ಈ ವೇದಿಕೆಯನ್ನು ಕಲ್ಪಿಸಿಕೊಟ್ಟಂತಹ ವ್ಯಕ್ತಿಯಾಗಿರ್ತಾರೆ ಹಾಗೂ ಅಪರಿಮಿತವಾಗಿ ಕೂಡ ಅವರನ್ನು ನಾವು ನಾಮಕರಿಸಿದ್ದೇವೆ. ಅವರನ್ನು ಕೂಡ ಈ ವೇದಿಕೆಗೆ ಸ್ವಾಗತಿಸುತ್ತೇವೆ. ಅಲ್ತರ್ ಇವರನ್ನು ಕೂಡ ನಾನು ವೇದಿಕೆಗೆ ಸ್ವಾಗತಿಸುತ್ತೇನೆ. ಇವರಿಗೆ ದಿವಾಕರ್ ಅವರು ಹೂಗುಚ್ಛ ನೀಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಹಾಗೂ ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಅವರನ್ನು ಅವರ ವರ್ಣನೆ ಮಾಡಲಿಕ್ಕೆ ಬಹಳಷ್ಟಿದೆ, ಅದೀಗ ಒತ್ತು ಇಲ್ಲದ ಕಾರಣ ಅವರನ್ನು ಕೂಡ ನಾನು ವೇದಿಕೆಗೆ ಸ್ವಾಗತಿಸುತ್ತೇನೆ. ಅವರಿಗೆ ಸಪರ್ಣ ಅವರು ಹೂಗುಚ್ಛ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಹಾಗೂ ನಮ್ಮ ಈ ಸಂಘದ ವತಿಯಿಂದ ಹಮ್ಮಿಕೊಂಡ ಕಾರ್ಯಕ್ರಮಕ್ಕೆ ಕರೆದಂತ ಬಾರಿ ಉತ್ತಮವಾಗಿ ಹೋಗೊಟ್ಟು ಬಂದಿರುವಂತಹ ಹಿರಿಯ ಚಾಲಕರು ಹಾಗೂ ನಿರ್ವಾಹಕರು ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ನಾನು ಆಹ್ವಾನಿಸ್ತೇನೆ. ಕೃಷ್ಣಣ್ಣನ ಅವರು ವೇದಿಕೆಗೆ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ. ರಾಮಣ್ಣ ಅವರು ಕೂಡ ವೇದಿಕೆಗೆ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ. ಅಮಿನಿತ್ ಅವರನ್ನು ಕೂಡ ವೇದಿಕೆಗೆ ಆಹ್ವಾನಿಸುತ್ತೇನೆ. ಸುರೇಶ್ ಅವರನ್ನು ಕೂಡ ನಾನು ವೇದಿಕೆಗೆ ಆಹ್ವಾನಿಸುತ್ತೇನೆ. ಸಂಘದ ಅಧ್ಯಕ್ಷರೇ, ವೇದಿಕೆಡು ಪುಣಂಚಿನ ಗಣ್ಯರ್ನಕುಲೆ ಅತಿಥಿನಕುಲೆ ಅಂಚನೆ ಹಿರಿಯ ಚಾಲಕ ನಿರ್ವಾಹಕರೇ, ರಾಣಿಯ ಪಕ್ಕ ಬಸ್ ನೌಕರರ ಸಂಘದ
सदस्यर कार्यकर्ता इन स्वातंत्र दिन संभ्रम बाकी दिन दुम्बा दिन स्वातंत्र उत्सव दिनाचरण जास्ति कुशित दिन दायपंड देश के स्वातंत्र एपत्ना वर्ष भर्ती आदि एपत्न वर्ष के नम कल बहुश स्वातंत्र बक पुटे मातरल अंतोजने एपत्न वर्ष दाटी नकल बहुश ऐर इडी देश अंतने बहुत तोबत शेकड़ जास्ति जन भारत के स्वतंत्र दिखे बक पुटन अंत भारत देश स्वतंत्र बक मस्त एपत्न वर्ष दाटद दुमपू अंत इडी वर्ष नण यहन स्वातंत्रोत्सव अमृत महोत्सव देश आचरण मलप अंड आ सदर्भ निजवा नम संभ्रम उल्लांद प्रश्न मलपना बहुत प्रश्न नमेर बता उंत नमूल सेरदी नकलू स्वातंत्र रानी हब्ब बस नौकर संघ सदस्य नकल पुरे श्रमिकर नेपुन विभाग स्वातंत्र होराट श्रमिकर पात्र मल कार्मिक वर्ग बारी मल रीत होराट मल अगले रड्ड रीत जवाबारी रड्ड रीत कर्तव्य रड्ड रीत होराटली वी देश स्वातंत्र ब्रिटिश वसाहतुशाही विरुद्ध होराट मलपण बकोंजी बेनपुण जन अकल हकी बोड़ा फैट मलपण अल धनी नकल आल सरकार रड्ड वंजिकल ब्रिटिशर देश बुड़ पोले बनको नं स्वातंत्र को बेनपुण के लिए हकल को कार्मिक हकन को रड्ड रीत होराट मलदे इन अवेनपुर नम एपत्न स्वातंत्रोत्सव सदर्भ अमृत महोत्सव सदर्भ नम अवेनपुर नेपल पड़ा नम संघ पुदारे रानी हब्ब अत नम तुणनाड मण स्वातंत्र होराटद कहल मुलगस नमर अक् अपग नाणी हब्ब का भारत बनपण कल्पने भारत बनपण कल्पने ना बत्ती तुंडरसर नकल राजर नकल पालेगार नकल यह देश आलोंदर दुम बेत बेत राजर नकल ब्रिटिशर बत्ती पोर्चुगीसर बत्ती फस्ट बेत बेत बत्ती अंड राणी अब्बण कल इतनी देश बनपण कल्पने लंते कल बक् बत् अंड आल नम ने नम मण नम स्वाभिमान पंद ब्रिटिशर ने मुगल पोर्चुगीसर नकल नम ने बुड़ विदेशी शक्ति नकलू नम आलेर बल्ली नम नमने आलोपण आवाभिमान राणी हब्ब अने विदेशी शक्ति नकल विरुद्ध फैट मंदिर आर नुदार नम नम स्वातंत्र होराट अंत ओड खाली लास्ट नूद वर्ष वंजी शतमान नड़ती ना स्वातंत्र होराट आते पिराक देश विदेशी शक्ति नकलू बेत बेत बैदी डर बैदी पोर्चुगीसर बैदी को ब्रिटिशर बत्ती हईड तुम भारत देश के बेत बेत मुगल राजर नकल वदेश दालीपूर्ण मत होती बे पूरा मल इश निकले मात्र गु नम इन्हेंड तूड अंड पूरा सदर्भला देश स्वाभिमान ने मणद स्वाभिमान तेरत बार विदेशी नकल नोटे आक्रमणकार फैट मलपन श्रमजीवी नकल पात्र मल्ले श्रमिकर भारी मल रीत फैट मलदे वे रीत पल ना नम जिले स्वातंत्र होराटद हिस्ट्री तू ना फस्ट को प्रोग्राम अमर सुल्य दंगद बे इनत वार्ता भारतीय नावलू नम बेल्लारेड सुल्य बेल्लारेड प्रथम स्वातंत्र घोषणे मलती नंजी इलाद पोटपुर सूदि मलदे अमर सुल्य दंगे बंद नड़प भारत प्रथम स्वातंत्र दंगे सिपाही दंगे नम प्रथम स्वातंत्र होराट बंद पंप सविद पत् वर्ष दुम अमर सुल्य दंगे नड़त सुल्य रईतापि जन अगले बेनपुण जन अकल मे कृषि कुलर पार्टर ब्रिटिशर मुंतर गिडपड़ बंद आ सुजी स्वातंत्र घोषणे मलपे बारी प्लान मलपे अल्तरद फस्ट होराट शुरु मलतद अलपुण ब्रिटिशर अकल जनकल अकल पर्वादी जमीनदार सोर्त अगले ऊर बुड़पा बेलारे पोपीर बेलारे रात्र इतद अल्प अगले खजान लूटी मलत ब्रिटिशर खजान लूटी मलत अवलू स्वातंत्र घोषणे नम सुल्य अमर सुल्य
स्वातंत्र ब्रिटिशर नम विमोचने घोषणा सामिद इंटूर मूवते सिपाही दंगे तुम्बु प्रथम स्वातंत्र होराटर तुम्बु मलते मलते तक इडी ब्रिटिशर गिड तुम्हें बरपे रि मूजी साधिपत् मंजेश्वर की बंटवाल इंची साधिपत् बरपे नी ने बंटवाल मुख्य रस्ते बरतद मुलूर ब्रिटिशर गिडपे गिडात बाउट गुडे अब ना भारत देश ध्वज पंपन कल्पने ना बत्ती अंत ब्रिटिशर नकल यूनियन जाक अलतर जत् दकद अकलने स्वतंत्र तुणनाडदी स्वतंत्र वायन ध्वज ऐरी आयन सदर्भ पदनाल दिन आड़ अर्द पक क्यालिकेटर अलतर मुलतर मेड्रास पूरा ब्रिटिशर मल सैन्य बरत अगले सोपा बिकर कटे नमेन कल्याण का कलवेर नकलो आल मकुल चित्रण मलती अगले कल्याण नम रामगौड़ सुल्यद मक हाकु मलत लास्ट हाकु ब्रिटिशर बंधन मलत अकलू नम बिकरण कटेकोल नेनपा मरण दंडने गरपे अब आयुक बिकरण कटे बंद उदारी अगले पुण नील बिड़पे वारगटे नील कुडल जनकू तुणनाड जनकू ना तूड़ ब्रिटिशर विरद पात्र धैर्य मलपर वी मलतार निकल इंदे स्थिति गोतु बंद अगले नेनपाड़ मरण दंड को पुणनवे नेता वारगटे उ अंत की बीकरण कटे अंदर बर आ बीकरण कटे पक पद बदल नी बिकरण कटे अंत नी हिस्ट्री तुणनाड मन ईद पक नूद वर्ष हेच्च कमी तुणनाडे स्वातंत्र चटवाटिक उपच अंच दाड़ी दबाड़े एदरस आंड वंजी गुड़ अब श्रमिकर नीते अमर सुल्यमगद जनकलोटे नायकत्वे तुणनाड श्रमिकर आंड मुंत व्यापारी नकल यार नीते अकल ब्रिटिशर नीते इडी देश होराटल ओवे राज्य बतदी ऊर्द राज्य सोपाद अनग अवलपुण कुलीन जनकुल तक्षण निष्ठे बदल ऐर सोपाद आयोटी सीर अंत ब्रिटिशर ना सीर आने श्रमिकर यापल मणुदे स्वातंत्र स्वाभिमान हिस्ट्री अंजन श्रमिक बेनपुण जनक परंपर कोंडी अद नम इन मूल इन भारत देश कर्नाटक करनाड तुणनाड बेनपुण जनक आलोचने नंक स्वातंत्र नम कल्पने केवल स्वातंत्र भगत सिंग बनपे नंक मतलबी आराध्य अतना आदर्श व्यक्ति स्वातंत्र होराटगारी भगत सिंग आर बनपे स्वातंत्र बंद दादा स्वातंत्र बंद ब्रिटिशर गिडापुन मात्र बोल चर्म केंपु चर्म ब्रिटिशर गिडापुन मात्र अकलन गिडात नम कंद चर्म दरीनकल पत्ली सिंहासन स्वातंत्र होराट आशय यह असमान मित्री व्यवस्थे संपूर्ण नाश बल्त नरमणि नरमणि शोषण उपांद समाज कटे स्वातंत्र बंद भगत सिंग बनते इतना दाय बोर्ड मूल कटदे मेडिकल कॉलेज दरीना स्वातंत्र नम बैठ मलपोड़ा अत अंबानी अदानी संपत् लक्ष लक्ष कोटि बर बंद नम स्वातंत्र होराट मलपड़ा इज्जत स्वातंत्र होराट भगत सिंग न चंद्रशेखर आजाद न अशफाकुल्ला खान न खुदिराम बोस न अंत्य देश स्वातंत्र होराट भारी मल रीत त्याग बलिदान मलती जन विभाग नायकत्व प्राणन बलिकोड़ती आशय दादी बंड असमानते बोड़ स्वातंत्र बंड नरमणि नरमण शोषण अलपर ब्रिटिशर बुड़पोन गिड़ी पक देश समृद्धि नेलगोलोड़ वरियर्दरिया शोषण आर बल तारतम्य आर बल भाषा धर्म जाति बुधर नम विभजन आर बल ऐरेगल नम मूल तारतम्य आवंदूंग कड़गर मंतर बंद वा विभाग भावने बरंदी रीत भारत कटोड़ बंद ईतोटे देश बेनपुड़ जनक कई जोड़ी अंडे दादा एपत वर्ष बे दादा कते अदे मुरानी बीजेपी शासक सती सतीश रेडियर रड कार तूदी मलमल कार कोटिपुर नं गुच्छे अदा मलमल रड कार तूदी पक फस्ट पूरा कत्ल पूरा बत्न अला कोम द्वेष बेत धर्म मलदूड अंत पूरा कत्ल पूरा बत्न रडे दिन तिखे कोड़ेपुर मीडिया बत्न दादा को कारण बड़वेर पक श्रीमंत मध्य अंतर तूद बेचि यंगे बालेज उद्योग आंड श्रीमंत अट सकल ऐषारामी जीवन तुय साध्यवे तूको बंदे इन मुनीर पंड कत पोलिस बंदी तनिखे मंत कारण को अंत ओडे देश नम तुन वा विषय पातिरवा हिंदू मुस्लिम भेदभाव अंतरद बे पातिरवा केल जाति मेलजाति तारतम्य बे पातिरवा
अंड अवत्र निजव वास्तव ऐसी नलपंड संपत् असमानते श्रीमंतर पक बड़वर मक दिन असमानते भारत देश वास्तव अवेट बे नम इन आ असमानते दिर्तपाड़े एलपत्न स्वातंत्रोत्सव सदर्भ नम कर्तव्य आठ नम दुंप नम नरेंद्र मोदी प्रधान पात्र आगस्ट हद्नाकु करा दिन वादा आचरण बल्प करा दिन आगस्ट हद्नाकु दायगी अभी भारत देश विभजन आई स्वातंत्र सदर्भ रु देश विभजन इंडिया अंत पाकिस्तान धर्म आधार पाकिस्तान निर्माण अभी लक्षातर जनक सहित्य ईकड़ा करा दिन आरन उद्देश्य कन्टे गुर्त आर बोलदेज पक्ष संघटन इतना अवे आलोचन आंड एंकुन करा दिन अंदे पन दायपंड भारत देश स्वातंत्र पोखड़े बत् इत मल त्याग बलिदान मल्त लक्षांतर जन जैल त्याग मल्त कलको पूरा स्वातंत्र दिखने सदर्भ नम दाद मल्त नरमणि नरमणि केरोण्य ऐत जन केरोण्य नम भारत पाकिस्तान विद्यपजन पड़ा रु बागडला इंडिया बागडला पाकिस्तान बागडला हिंदू बाहुल्य प्रदेश मुसलमान बाहुल्य प्रदेश सिख बाहुल्य प्रदेश दाद मल्त निरकरे तकलेन दोस्ती नकलेन ओट्टिगे बळसि नकलेन परस्पर केरियन ये जन केरियन पत् लक्ष जन केरियन पत् लक्ष जन कल्पने वल्पु नमपुर कोमगले बेतुनगे 5 कोंडिगे 10 कोंडिगे अंद बालिक कुसाल नंजना क्रिकेट टीम द स्कोर लेक पातरुण्य नम्म अत भारत देश स्वातंत्र दिक्कुन संदर्भ नडतिनंचिना विभजनद कोमगले बिडु 10 लक्ष अंत जास्ति जनकु पाकिस्तान अडदु हिंदुलु इंडिया बर ट्रेन सारगट जन बंद अभी इंडिया बत्ती स्वंप पर्सन पुनल ट्रेन उंटदेरिया मुल्दू मुसलमान अंजी पोर लाहौर अडेगिडे लाहौर आगे पोर पाकिस्तान अडे मूल बदके मुल्दू ट्रेन होना पाकिस्तान लाहौर होती दिन खाली पुणकुल नम उदेरिया वा रीति मृगल रीति नड़ता क्रूर जंतु नरमणी नड़ता अ भारत देश स्वातंत्र दिखने सदर्भ नम देश स्वातंत्र संभ्रम महात्मा गांधी जोलते नकोलते बेगा सयन किरण बंदू सत्याग्रह बीदी नड़ते बीदी नड़ते अत इंदू भारत देश स्वातंत्र सदर्भ नड़ती बेलवण इंदू पूरा नम मेमोरी ऐसी नम पाठ कल इणिकल अंतर पोतना इन नम हिंदू मुस्लिम आदि विभजन अत जाति जाति मध्य नमी विभजन गुस गुस पाते हिंदू मुस्लिम अंत जोर पाते जाति मध्य बेचल गोबर गुस गुस पाते भाषा उदाह केरल गड़ी इन अंतर्राष्ट्रीय गड़ी ऐसी तलपाड़ी गड़ी परस्पर द्वेष महाराष्ट्र गड़ी लंचने बेलगवे तमिलनाडु गड़ी लंचने कावेरद विषय पत्र नम वे बिस्सति इंची पैस्थित नम हिंदे पिदाय बर साध्य नरमणि आर साध्य भारत देश स्वातंत्र अत्युज्वल त्याग मल्ति आग परंपरे नम गौरव नम अलव अमरसुल्य दंगद कल्याण कल्याण स्वामी अदुप रामेगौड़ अदुप केदंबाड़ी रामेगौड़ अदुप अतंदर मूल नम हिंदू अणीत तुलनाड दक्षिण जिले भाग आदित कय्यूर रईत होराटगारी अपु चिरकुंड कुंजंबू अबूबकर नाल जन सविद भगत सिंग भगत सिंग न मरण दंडने बक् मूल होराट बंत ब्रिटिशर हाँ इंदे कुर्ट मरण दंडने को ना जन लास्ट मुंत सेंट्रल जेल पकती कणूर नडे गलगे अखिल त्यागन नम मईगुडी सांड मात्र वर्ष स्वातंत्र दिन संभ्रम आचरी नं अर्हते बर इन नम बेपुड़ वर्ग ननाथ समस्या एदर्सों निकल मात्र ड्राइवर कंडक्टर नकल निकल कष्ट यार निकले पड़ी ज्यादा इन बेले दुड़म गुच्छी याप वीकेंड कर्फ्यू आप याप लाकडउन आप गुच्छी इन बस इत मध्यान लाकडउन घोषण दिढ़ीर पकड़ संबल अदा पी एफ पी एफ इग हकलन बुडले दुड़मे अवकाश जानी स्थिति अदा ये संबल को दनी वन बैंक कलेक्शन ईते पात्र जाति केंद्र स्थिति जवण मुराणी संशोधने पड़कू भारत देश करीना रु वर्ष आत्म निरुद्योग कारण उद्योग बंद कारण आत्महत्या मल्प संख्या इपत्ना शेकड़े हाथ अथ कोरोना सैपुर अर्थ जास्ती जन वेट सैपेर निरुद्योग सैपेर बंजित बड़वड़ सैपेर अथ इलाड़े बड़पत्पुन सीख संख्या मरदक
ಇಲ್ಲಪ್ಪಾರೆ ಮೋಡರೇಪಾರೆ ಸಾಧ್ಯವಂದೆ ಜವನೇರಿ ಮಾನಸಿಕ ಕಿನ್ನತೆ ಒಳಗಾವುತ್ತೆ ಆತ್ಮಹತ್ಯೆ ಸಾಧಿಂದ ಆಡುತ್ತೆ ಪಿಕ್ ಪಾಕೆಟ್ ಮಾಡ್ತಾರೆ ಕಳ್ಳತನ ಬಲ್ತೊಂದಿಲ್ಲ ಅತ್ತ ಎತ್ತ ಜವನೇರಿ ಮುರಾಣಿ ಒಂದು ಕತೆ ಆಂಡು ಸುರತ್ಕಲ್ ಅವಳು ವಿದ್ಯಾದಾಯಿನ ಅವಳು ಪ್ಲೈಓವರ್ ರಿಟೇರ್ ಒಂದು ಟ್ರೈನ್ ಹೋಯ್ತು ಚೈನಾ ತ್ರೇಗಾನ್ ಕಾಡನ ದೋಸ್ತಿ ಪಣಿತ್ತೆ ಪೊಲೀಸ್ ದಗ್ಲವ್ಳು ಕಾಣದವ್ಳು ಹೋಟೆಲ್ಲಿ ಚಾಪರ್ ಅಂದಿತ್ತು ಒಣಕ್ ಮಂತೈತಿರಿ ಮಧ್ಯಾಹ್ನ ನಿಂತ ಚೈನ್ ಹೋಯ್ತಾರೆ ಇದಕ್ಕೆ ಟಕ್ಕ ಒಣಕ್ ಅರ್ಧ ಗುಡಿ ಏರ್ಪೋರಿ ಹೋದಂಗೆ ಅರ್ಧ ಗಂಟೆ ಬಿಡ್ದು ಬರ್ತೀರಿ ಆ ಕಲ್ವಿ ತಿಕ್ಕಿ ತಿಕ್ಕಿ ಪತ್ತು ಸ್ಟೇಷನ್ ಇದು ಕೂಡ ಮತ್ತೆ ಒಣಸ್ ಮಲ್ತೀರಿ ವಿದ್ಯಾರ್ಥಿ ಸ್ಟೂಡೆಂಟ್ ಚಿಕ್ಕಮಗಳೂರ್ದ ಮೂಲೆಲ್ಲ ಕಲ್ತಂದಿಲ್ಲ ಯಾಣೈಕಿ ಬಂಡೆ ಆಡ ಪಾತ್ತೇರ್ನಾಗ ನಿಖಿಲು ಜವನೇರಿಗೆ ಉದ್ಯೋಗ ಕೊರಪುಜಾರಿ ಅಣ್ಣ ಮಲ್ಲಮಲ್ಲ ಡಿಗ್ರಿ ಕಾಲೇಜಿನ ಸ್ಥಾಪನೆ ಮಾಡ್ದ ದಕ್ಷಿಣ ಕನ್ನಡ ಜಿಲ್ಲೆಡು 35,000 ಜನ ಪ್ರತಿ ವರ್ಷ 35,000 ಜನಕ್ಕೂ ಡಿಗ್ರಿ ಪತ್ತೊಂದು ಸರ್ಟಿಫಿಕೇಟ್ ಪತ್ತೊಂದು ಇದೆ ಬರ್ತೀವಿ 1.5 ಲಕ್ಷ ಜನ ಸ್ಟೂಡೆಂಟ್ ನಕಲು ವಿದ್ಯಾರ್ಥಿ ನಕಲು ಪಿ ಯು ಸಿದ ಮಿತ್ತದ ಹಂತದ ಶಿಕ್ಷಣ ಇದೆ ತೊಂದಿಲ್ಲ ಬಿ ಎ ಬಿ ಕಾಮ್ ಎಲ್ ಎಲ್ ಬಿ ಇಂಜಿನಿಯರಿಂಗ್ ಬಿ ಇ ಎಂ ಟೆಕ್ ಎಂ ಬಿ ಬಿ ಎಸ್ ಎಂಜೆಂಜಿನ ಪುರ ವೃತ್ತಿಪರ ಕೋರ್ಸು ಫ್ಯಾಷನ್ ಡಿಸೈನಿಂಗ್ ಹೋಟೆಲ್ ಮ್ಯಾನೇಜ್ಮೆಂಟ್ ಎಂಜಿನ ನಾನು ಇಲ್ಲೇ ಉದಾರ ಗೊತ್ತಪ್ಪ ಅಂದ್ರೆ ನಂಚಿನ ಇದನ್ನು ಮಾಲ್ತೊಂದು ಬರ್ತೀರಿ ಪ್ರತಿ ವರ್ಷ 35,000 ಜನ ತಕ್ಕಿ ಈ ವಿಶ್ವವಿದ್ಯಾನಿಲಯ ಕಾಲೇಜು ಸರ್ಟಿಫಿಕೇಟ್ ಕೊರಪ್ಪ ನಾನು ಈ ಹೋದು ಬೇಣಲಿ ನಿನ್ನ ಕಲ್ತದ ಅಣ್ಣ 35,000 ಜನಕ್ಕೂ ಬಿದಾಯ ಬಣ್ಣಗ ಶಿಕ್ಷೆ ಏತ್ ಉದ್ಯೋಗ ಮೂಲ ಸೃಷ್ಟಿ ಆತು ಏತ್ ಜನಕ್ಕೆ ಉದ್ಯೋಗ ಉದ್ಯೋಗ ಸೃಷ್ಟಿ ಅಪ್ಪ ನಿಖಿ ದಾಗಿ ಈ ಕಾಲೇಜಲ್ಲಿ ಅನುಕೂಲ ಓಪನ್ ಮಾಡ್ತಾರೆ ಸ್ವಾತಂತ್ರ್ಯದ ಈ ಸಂದರ್ಭ ನಮ್ಮ ಕೆನಡಾಯಿನ ಪ್ರಶ್ನೆ ನಿಖಿಲಿಗೆ ಉದ್ಯೋಗ ಸೃಷ್ಟಿ ಮಲ್ಪರ ಆಪುಜಿಂದ ನಿಖಿಲು ಬೈಕ್ ಪಂಚರ್ ಮಲ್ಪಣ ಟ್ರೈನಿಂಗ್ ಕೊರ್ಲಿ ಮೆಕ್ಯಾನಿಕ್ ಇದ ಟ್ರೈನಿಂಗ್ ಕೊರ್ಲಿ ಲಾರಿ ಬಸ್ ಕ್ಲೀನರ್ ಮಲ್ಪಣ ಬೇರೆ ಟ್ರೈನಿಂಗ್ ಕೊರ್ಲಿ ದಾಗಿ ಇದು ಜವಳಿರಿ ಲಾಸ್ಟ್ ಕಳ್ಳತನ ಬಂದಿಲ್ಲ ಇರುತ್ತ ಕಳ್ಳತನ ಹೋದ್ ದಿಗದು ಬರೋದಿಲ್ಲ ನಿಖಿ ಐಕ್ಯ ಟ್ರೈನಿಂಗ್ ಕೊರ್ಲಿ ಪಿಕ್ ಪಾಕೆಟ್ ಮಲ್ಪಣ ಕೋರ್ಸ್ ಮಲ್ಪಲ್ಲ ಅಂತ ನಿಖಿ ಉದ್ಯೋಗರ ಆಪುಜಿಂದ ನಾಚಿಗೆ ಆಪುಜ ಅತ್ತ ಇಡೀ ದೇಶ ಉದ್ದೇಶಿಸಿದ ಪ್ರಧಾನಿ ಭಾಷಣ ಅಲ್ಪೇರು ಮುಖ್ಯಮಂತ್ರಿ ಭಾಷಣ ಅಲ್ಪೇರು ಬಾರಿ ಬಲವಲ್ಲ ದೇಶ ಪ್ರೇಮ ಪೂರೇಡಲು ಉಕ್ಕೇರು ನೆನರ್ದು ಮತ್ತದು ಪೂರೇಡಲ್ಲ ಆಂಡ್ ಈ ದೇಶದ ನಿಜವಾದ ಜನಕ್ಕೆ ಸ್ವಾತಂತ್ರ್ಯ ದಿಕ್ಕಿದ ದಿನಾಲ ವಾಟ್ಸಪ್ ದೆತ್ತುಂಡೆ ಯಾವ ಅಪರೂಪದ ಕಾಯಿಲೆ ಸಹಾಯ ಮಾಡಿ ಅದ ಹಾಸ್ಪಿಟಲ್ ನಿಂದ ಡಿಸ್ಚಾರ್ಜ್ ಮಾಡಲು ದುಡ್ಡಿಲ್ಲ ಸಹಾಯ ಮಾಡಿ ನಟ್ಟು ನಗಲಿನ ಮಲ್ತಿದ್ದೆ ನಮ್ಮ ಮಂಚಿ ನಗಲಿ ನಟ್ಟು ನಗಲಕ್ಕೆ ಇಂಥದ ಬಗ್ಗೆ ನಮ್ಮ ಆಲೋಚನೆ ಮಾಡ್ಕೊ ಜವನೀರ್ ಕಳ್ಳತನ ಮುನಾಣಿ ಒಂದಿಗೆ ನಮ್ಮ ಸುರತ್ಕಲ್ ಒಂದಿಗೆ ಘಟನೆ ಅಂಡಿ ನಿಖಿಲು ಬರೋ ತುಯ್ಯಾರು ಒಂದು ಪೊಂಜವನ್ನು ಇಲ್ಲ ಹೋಗುತ್ತೆ ಚೈನ್ ಹೋಯ್ತು ಹೋಗಿ ಸಿ ಸಿ ಕ್ಯಾಮರಾ ಸರಿಯಾದ ಗುರುತು ಬಂದು ಬರ್ತೀರ ಉತ್ತರ ಪ್ರದೇಶದ ತಿಕ್ಕಿ ಅಂದ ತೂನಾಗ ಕಳ್ಳತನ ಕಡಪಡ್ತೀನಿ ಆ ಪೊಂಜವನ ಮಗಲ್ನ ಕಂಡನ್ ಎನ್ನ ಮಾಮಿನ ಕತ್ತ ಕಕ್ಕೆ ಚೈನ್ ಹೋಯ್ತಮ್ಮಲ್ಲ ನಿಕ್ಕಿದ್ದು ಕೊರಪೆ ಅಂದ ದಯಮಂಡ ಆದಾಯ ಇದ್ದಿ ದುಡಿಮೆ ಇದ್ದಿ ವಾಡೆ ಪರಿಸ್ಥಿತಿ ವಡೆ ಮುಟ್ಟುದು ನಮ್ಮ ಮಾತ ಪಕ್ಕ ಈ ಭಾರತ ದೇಶ ಸಮೃದ್ಧವಾಗುತ್ತ ಈ ತಾರತಮ್ಯಲು ಈ ಕಷ್ಟಲು ಈ ನಿರುದ್ಯೋಗಗಳು ಈ ಆರೋಗ್ಯದ ಸಮಸ್ಯೆಗಳು ಈ ಶಿಕ್ಷಣದ ಸಮಸ್ಯೆಗಳು ಇಲ್ಲು ಪನ್ನಿನ ಸಮಸ್ಯೆಗಳು ನೆರೆದು ಪೂರ ಭಾರತ ದೇಶ ಪಿದಾಯಿ ಕಂಡುಕೊಂಡಿನ ಸವಾಲು ಇನ್ನಿ ನಮ್ಮಟ್ಟಿಗೊಂಡು ಅನಿ ಆ ಸವಾಲನ್ನು ದೆತ್ತೊಂದು ಸ್ವಾತಂತ್ರ್ಯ ದೆತ್ತು ಕೊಡ್ತೇವೆ ನಮ್ಮ ಮಹಾನುಭಾವಿಯರ ನಕಲು ಇನ್ನೀ ಭಾರತ ದೇಶ ಈ ಬಡತನ ತಾರತಮ್ಯ ಅಸಹನೆ ಅಸಮಾನತೆ ಕ್ರೈಮ್ ಕ್ರಿಮಿನಲ್ ಚಟುವಟಿಕೆ ನೆರೆದು ಮಾತೆರಲ್ಲ ಬಿದಾಯ ಕಂಡುಕೊಂಡಿನ ಜವಾಬ್ದಾರಿ ಈ ಕಾಲದ ನಮ್ಮ ಕೈಟ್ಟುಕೊಂಡು ನಮ್ಮ ನಿಜವಾಗಿನ ಸ್ವಾತಂತ್ರ್ಯ ಹೋರಾಟಗಾರರನ್ನ ಪಾತ್ರ ವಹಿಸಿದ ದೇಶನ ಈ ನೆರೆದು ವಿಮೋಚನೆ ಮಾಡ್ತದೆ ನಿಜವಾಗಿನ ಸ್ವಾತಂತ್ರ್ಯದ ದಿಕ್ಕಿಗೆ ದೇಶ ಕೊನೆಯರ ಸಾಧ್ಯವಡು ಕನಿಷ್ಠ 75 ವರ್ಷ ಆಂಡಿ 100 ವರ್ಷ ಆನಗಾಣಲ ಭಾರತ ದೇಶ 100 ವರ್ಷ ಆನಗಾಣಲ ಮೂಲೊಂದಿ ನಿಜವಾಗಿನ ಸ್ವಾತಂತ್ರ್ಯದ ಸವಿ ಕಟ್ಟಕಡತ ನರಮಣಿಗಳ ತಿಕ್ಕುಲಕ್ಕಾವಡು ಮೂಲ ಏರ್ಲ ನಮ್ಮ ಬೆಂಪುಣ ವರ್ಗ ಆದಪ್ಪು ರೈತರಾದಪ್ಪು ಅತಂದಾಂಡ ಅಲ್ಪಸಂಖ್ಯಾತರಾದಪ್ಪು ದೀನ ದಲಿತರಾದ ಪೇರ್ಲ ಎಂಕುಲು ತಾರತಮ್ಯಗೊಳಗಾದ ಪಣಪಡಂಚಿನ ಭಾವನೆ ಉಪ್ಪಂದಿನಂಚಿನ ಭಾರತ ನಿರ್ಮಾಣ ಮಲ್ಪರ ನಮ್ಮ ಮಾತಿರಲ ಕಟಿಬದ್ಧರಾಕ ಪಣಪಡಂಚಿನ ಬಾಲನ ಬಾತಿರನ್ನು ಪಣಂದು ಸ್ವಾತಂತ್ರ್ಯ ಹೋರಾಟದ ಆ ಸ್ಫೂರ್ತಿಲನ್ನು ಮೈಗಡಿಸೋ ಒಂದು ನಮ್ಮ ದೇಶ ಕಟ್ಟಿನ ಬ್ಯಾಲೆಡಿ ದುಂಪೈ ಐತೊಟ್ಟಿಗೆ ನಮ್ಮ ಹಕ್ಕಿಲೇಕ್ಕೆ ಪಾಡದ್ಲ ನಾವು ಫೈಟ್ ಮಲ್ಪುಗ ಬೆಣ್ಪುಣ ಜನಕರುಳ್ಳಾರಿ ಹೋರಾಟ ಪಂದ ಬೊಬ್ಬೆ ಪಾಡಂದ ನಮ್ಮ ನಮ್ಮ ಹಕ್ಕಿಲೇಕ್ಕೆ ಪಾಡದ ಧ್ವನಿ ಲಕ್ಕ ಒಂದು ನಂಗೆ ಓಲ ದಿಕ್ಕುಜಿ ಆ ನಿಟ್ಟಿಲ್ಲ ನಮ್ಮ ದುಂಬುಬೈ ಪಣಪುರ ಪಾತ್ರನ ಪಣಂದು ಅತ್ಯುತ್ತಮ ಪ್ರಯಾಣಿಕ ಅತ್ಯುತ್ತಮ ಚಾಲಕ ಇಂಚಿನ ಬರ ದೀತಿರಿ ಬಾರಿ ಎಡ್ಡ ಬ್ಯಾಲೆ ಮಲ್ತಂದುಲ್ಲಾರಿ ನಿಖಿಲ್ನ ಈ ಟೀಮು ಅಧ್ಯಕ್ಷರಿ ಕಾರ್ಯದರ್ಶಿ ಖಜಾಂಜಿ ಉಪಾಧ್ಯಕ್ಷರ ನಗಲ್ಪುರ ಸೇರಿದ ಈ ಬಸ್ಸದ ಬೆಂಪುಣಕ್ಕೆ ಬೋಡ ದಾದಾನ್ಲ ಮಲ್ಪೋಡು ಪಣಪಡ್ತೀರಿ ಭಾರಿ ಮಲ್ಲ ಕಣಂದಿ ಒಂದು ಟೈಮು ಅಗಲ ಕಾಯ ದುಡ್ಡನ್ನು ಪೂರ ಖರ್ಚು ಮಲ್ತೊಂದು ಬ್ಯಾಲೆ ಮಲ್ಕೊಂದಿಲ್ಲರಿ ಮಾತೇರ್ ನಾಕಿನೊಟ್ಟಿಗೆ ಬೆರಿಸಾಯ ಅದು ಉಂತಲೆ ಯಾಲ್ನ ನಿಖಿಲ್ನೊಟ್ಟಿಗೆ ಉಳ್ಳ ದುಮ್ದ ದಿನಟ್ಟು ಇಡೀ ಬಸ್ ಚಾಲಕ ನಿರ್ವಾಹಕರನ್ನ ಒಂದು ಏಕೈಕ ಧ್ವನಿಯಾದ ಈ ರಾಣಿ ಹಬ್ಬಕ್ಕ ಬಸ್ ನೌಕರ ಸಂಘ ಬರ್ಪು ಲೆಕ್ಕ ನಿಜವಾಯಿನ ಬದುಕು ಕೊರಪುಲ ಕಾವಡು ಪತ್ರ ಪಾತ್ರ ಪಡೆದು ಎನ್ನ ರಡ್ಡ ಪಾತ್ರಿಗೆ ವಿರಾಮನ್ ಪಾಡು ನಮಸ್ಕಾರ ಧನ್ಯ ಅತಿಥಿಗಳು ಮತ್ತು ಸಂಘದ ಸದಸ್ಯರುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿದೆ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಅಪ್ಪತ್ ಬಾಂಧವನಾಗಿ ಬಂದಂತಹ ರಾಣಿ ಹಬ್ಬಕ್ಕ ಟಿವಿ ಶಶಿಧರ್ ಪೈತಬೆಲ್ಲ ಅವರಿಗೂ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ ಅದೇ ರೀತಿ
ನಮ್ಮ ನಮಗೆ ಉತ್ತಮ ಸ್ವಾತಂತ್ರ್ಯೋತ್ಸವದ ಬಗ್ಗೆ ಉತ್ತಮ ಮಾತುಗಳನ್ನು ಹೇಳಿ ತೋರಿಸಿಕೊಟ್ಟಂತಹ ನಮ್ಮ ಗೌರವಾಧ್ಯಕ್ಷರಾದ ಮುನೀರ್ ಕಾಟಿಪಳ ಸರ್ ಅವರನ್ನು ಅಭಿನಂದಿಸುತ್ತೇನೆ ಅದೇ ರೀತಿ ನಮಗೆ ಮುಖ್ಯ ಅತಿಥಿಯಾಗಿ ನಮ್ಮ ಬಸ್ ಪ್ರಯಾಣಿಕರಲ್ಲಿ ಆದರ್ಶ ಪ್ರಯಾಣಿಕರಾಗಿ ಈ ಕಾರ್ಯಕ್ರಮಕ್ಕೆ ಬಂದಂತ ಎರಡು ವ್ಯಕ್ತಿತ್ವ ಮನೋಭಾವ ಇರುವವರು ಒಂದು ನಮ್ಮ ದಿನೇಶ್ ಭಟ್ ಮಂಗಳೂರು ವಿಶ್ವವಿದ್ಯಾನಿಲಯದ FD ಆಗಿ ಕಾರ್ಯನಿರ್ವಹಿಸಿದ್ದ ಅವರನ್ನು ಅಭಿನಂದಿಸುತ್ತೇನೆ ಅದೇ ರೀತಿ ಇನ್ನೊಬ್ಬರು ಆದರ್ಶ ಪ್ರಯಾಣಿಕರಿಂದ ಬಿಂಬಿತರಾಗಿರುವ ರಾಧಾ ಟೈಲರ್ ಪಾವೂರ್ ಅವರನ್ನು ಈ ಕಾರ್ಯಕ್ರಮಕ್ಕೆ ಅಭಿನಂದಿಸುತ್ತೇನೆ ಅದೇ ರೀತಿ ನಮ್ಮ ರಾಣಿ ಹಬ್ಬಕ್ಕ ಬಸ್ ನೌಕರರ ಸಂಘ ಇವತ್ತೊಂದು ಕಾರ್ಯಕ್ರಮ ಸ್ವಾತಂತ್ರ್ಯೋತ್ಸವದೊಂದಿಗೆ ನೆನಪಿನ ಕಾಣಿಕೆ ಕೊಟ್ಟು ಗೌರವಿಸುವ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೆ ಅದರಲ್ಲಿ ಸಾಧಾರಣವಾಗಿ 12 ಜನ ಸೆಲೆಕ್ಟ್ ಆಗಿದ್ದಾರೆ ಅದರಲ್ಲಿ ಆದರ್ಶ ಪ್ರಾಮಾಣಿಕ ಮತ್ತು ಮಾನವೀಯ ಸೇವೆ ಸಲ್ಲಿಸಿದ ನಮ್ಮ ಸಿಬ್ಬಂದಿಗಳನ್ನು ಗೌರವಿಸುವ ಕಾರ್ಯ ಇದೆ ಅದನ್ನು ಈಗಲೇ ನಾವು ಗೌರವಿಸುವ ಒಂದು ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಬೇಕು ಯಾಕಂದರೆ ಪ್ರೋಟೋಕಾಲ್ ಪ್ರಕಾರ COVID-19 ಇದರಲ್ಲಿ ದೀರ್ಘಕಾಲ ಭಾಷಣ ಮಾಡುವಂತೂ ಇಲ್ಲ ಕಾರ್ಯಕ್ರಮವನ್ನು ಮುಂದೂಡುವ ಹಾಗೆ ಇಲ್ಲ ಅದೇ ರೀತಿಯಲ್ಲಿ ನಾವು ಗೌರವಾಧ್ಯಕ್ಷರ ಸಮ್ಮುಖದಲ್ಲಿ ಮತ್ತು ಇರುವ ಗಣ್ಯ ವ್ಯಕ್ತಿಗಳ ಸಮ್ಮುಖದಲ್ಲಿ ಇದನ್ನು ಕಾರ್ಯಕ್ರಮವನ್ನು ಮಾಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ ಪ್ರಥಮವಾಗಿ ಬಸ್ಸಿನಲ್ಲಿ ಈಗ ಬಸ್ ಅಂದರೆ ಸಾಧಾರಣವಾಗಿ ಎಲ್ಲರಿಗೊಂದು ನಮಗೆ ದುಡಿಯೋರಿಗೆ ಅದರ ಬಗ್ಗೆ ಕಷ್ಟ ಎಲ್ಲ ಗೊತ್ತುಂಟು ಆದರೆ ಸಾರ್ವಜನಿಕರಿಗೆ ಇದರ ಬಗ್ಗೆ ಇನ್ನೂ ಸಹ ತಿಳುವಳಿಕೆ ಬಂದಿಲ್ಲ ಯಾಕಂದರೆ ಅವರನ್ನು ದೂರುವುದಲ್ಲ ಈ ಪ್ರಕಾರ ಯಾಕಂದರೆ ಮಾನವೀಯ ಸೇವೆ ಮಾಡುವವರು ಬಸ್ಸಿನಲ್ಲೂ ಇದ್ದಾರೆ ಎಲ್ಲರೂ ಮಾಡುತ್ತಾರೆ ಅವರವರ ಸಮಯಕ್ಕೆ ಅನುಸಾರವಾಗಿ ಬಸ್ಸನ್ನು ಓಡಿಸುವ ಈ ಒಂದು ಕಾಂಪಿಟಿಷನ್ ಆಗುವ ಈ ಸಂದರ್ಭದಲ್ಲಿ ಪ್ರಯಾಣಿಕರಿಗೆ ಅದೊಂದು ತೊಂದರೆಯಾಗಿ ಕಾಣಬಹುದು ಆದರೂ ಬಸ್ಸಿನಲ್ಲಿ ಇರುವ ಪ್ರಯಾಣಿಕರನ್ನು ತಮ್ಮ ಜವಾಬ್ದಾರಿಯುತ ಇದರಿಂದ ಚಾಲನೆ ಮುಖಾಂತರ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಗಡಿ ಮುಟ್ಟಿಸುವಂಥ ಕಾರ್ಯವನ್ನು ನಮ್ಮ ಚಾಲಕರುಗಳು ಮಾಡುತ್ತಾರೆ ಯಾಕಂದರೆ ಚಾಲಕರೆಂದರೆ ಸಾಧಾರಣವಾಗಿ ಹೇಳುವ ನಾವು ಚಾಲನೆ ಅಂದರೆ ಒಂದು ದಿವಸದವನು ಡ್ರೈವರೇ 20 ವರ್ಷ 30 ವರ್ಷ ಅನುಭವ ಇರುವವನು ಡ್ರೈವರೇ ಯಾಕಂದರೆ ಮನೆಯ ಹೊರಗೆ ಬಂದ ಮೇಲೆ ರೋಡಿಗೆ ಬರುವುದಾದರೆ ಎಲ್ಲ ಇವತ್ತಿದ್ದಾಗೆ ನಾಳೆ ನಮಗೆ ಮಾರ್ಗಗಳು ಸಿಗಲಿಕ್ಕಿಲ್ಲ ಯಾಕಂದರೆ ಅಷ್ಟು ಟ್ರಾಫಿಕ್ ಅದು ಇದರಲ್ಲಿ ಇರ್ತದೆ ಅದನ್ನು ಕವರ್ ಮಾಡಿ ಹೋಗುವಂಥ ಅದರಲ್ಲಿಯೂ ಪ್ರಾಮಾಣಿಕ ಅನ್ನೋದು ಇದ್ದರೆ ಮಾತ್ರ ಚಾಲನೆ ಮಾಡ್ಬೋದು ಇಲ್ಲಾಂದರೆ ಭಾರಿ ಕಷ್ಟ ಹಾಗೆಯೇ ನಮ್ಮ ನಿರ್ವಾಹಕರುಗಳು ಬಸ್ಸಿನ ಒಳಗಡೆ ಏನೆಲ್ಲ ನಡೆಯುತ್ತಿದೆ ಈಗ ಸಾಧಾರಣವಾಗಿ ಒಂದು ಬಸ್ಸಿನಲ್ಲಿ ಮಿನಿಮಮ್ 60 ಜನ ಪ್ರಯಾಣಿಕರಿದ್ದರೆ ಅವರ ನಡುವಿನಲ್ಲಿ ಹೋಗಿ ಟಿಕೆಟ್ ತೆಗೆಯುತ್ತಾ ಅದರೊಟ್ಟಿಗೆ ಪ್ರಯಾಣಿಕರಲ್ಲೂ ಎಲ್ಲರೂ ಒಂದೇ ಪ್ರಾಮಾಣಿಕವಾಗಿದ್ದವರು ಇರುವುದಂದರೆ ಇರಲಿಕ್ಕಿಲ್ಲ ಯಾಕಂದರೆ ಅದರಲ್ಲಿ ಪಿಕ್ ಪಾಕೆಟ್ ಮಾಡುವವರಂತೂ ಬಂದೇ ಬರುತ್ತಾರೆ ಒಂದು ಬಸ್ಸಿನಲ್ಲಿ ಮಿನಿಮಮ್ 1 ಜನ 2 ಜನ ಇರ್ತಾರೆ ಅವರು ಇನ್ನೊಬ್ಬರ ಕಿಸೆಯಿಂದಲೋ ಅಲ್ಲ ಅವರ ಬ್ಯಾಗಿಂದಲೋ ಏನಾದರೂ ಒಂದು ಒಳ್ಳೆಯ ವಸ್ತುವನ್ನು ಪಾಕೆಟನ್ನು ಏನಾದರೂ ಒಂದು ಕಸಿವ ಕಾರ್ಯ ಅವರು ಮಾಡುತ್ತಿರ್ತಾರೆ ಆ ಸಂದರ್ಭದಲ್ಲಿ ನಿಜವಾಗಲೂ ಆ ತೆಗೆದದ್ದು ಅವರಿಗೆ ಗೊತ್ತಿರುವುದಿಲ್ಲ ಅವರು ಮನೆಗೆ ಹೋದ ಇಲ್ಲವೇ ಬೇರೆ ಕಡೆ ಅಂಗಡಿಗೆ ಹೋಗಿ ಒಂದು ಕಿಸೆಗೆ ಕೈ ಹಾಕುವಾಗ ಪಾಕೆಟ್ ಇಲ್ಲ ಅಂತೇಳಿ ಅವರಿಗೆ ಗೊತ್ತಾಗ್ತದೆ ಆ ಸಂದರ್ಭದಲ್ಲಿ ಅವರು ಬಂದ ಬಸ್ಸನ್ನು ಟಾರ್ಗೆಟ್ ಮಾಡ್ತಾರೆ ಬಂದ ನೆಕ್ಸ್ಟ್ ಟ್ರಿಪ್ಪನ್ನಲ್ಲಿ ಬರುವಾಗ ಚಾಲಕನೆಲ್ಲ ಅಲ್ಲ ನಿರ್ವಾಹಕನನ್ನೇ ಕೇಳ್ತಾರೆ ನಮ್ಮದೊಂದು ಪಾಕೆಟ್ ಮಿಸ್ ಆಗಿದೆ ಅದು ನಿಮಗೆ ಸಿಕ್ಕಿದ ಅಂತ ಇಲ್ಲ ನಮಗೆ ಸಿಗಲಿಲ್ಲ ಇದ್ದರೆ ನಾವು ಕೊಡ್ತೇವಲ್ಲ ಯಾಕಂದರೆ 60-70 ಜನ ಪ್ಯಾಸೆಂಜರ್ಸ್ ಸ್ಟಾಪಲ್ಲಿ ಬರುವಾಗ ಅದನ್ನು ಅವರಿಗೆ ಮೈಂಟೆನೆನ್ಸ್ ಮಾಡಲಿಕ್ಕೆ ಆಗೋದಿಲ್ಲ ನಿರ್ವಾಹಕರಿಗೆ ಅವರು ಬಸ್ಸಿನಲ್ಲಿ ಅವರಿಗೆ ಕಣ್ಣಿಗೆ ಕಂಡ್ರೆ ಅದನ್ನು ತೆಗೆದಿಟ್ಟು ಸೇಫ್ ಮಾಡಿ ಒಂದು ಡ್ರೈವರ್ ಹತ್ರ ಕೊಡ್ತಾನೆ ಇದನ್ನು ಇಟ್ಕೋ ಇವರದ್ದು ಮಿಸ್ ಆಗಿದೆ ನೆಕ್ಸ್ಟ್ ಬಂದರೆ ಕೊಡುವ ಅಂತ ಒಂದು ಮನೋಭಾವ ಎಲ್ಲರಲ್ಲೂ ಇರುತ್ತದೆ ನಿರ್ವಾಹಕರಲ್ಲಿ ಹಾಗೆ ಕೆಲವರು ನಿರ್ವಾಹಕರನ್ನು ತಪ್ಪಾಗಿ ನೆನೆಸ್ತಾರೆ ಯಾರ ಪಿಕ್ ಪಾಕೆಟ್ ಮಾಡಿದ ಇದನ್ನು ನಿರ್ವಾಹಕನ ತಲೆಗೆ ಕಟ್ಟುತ್ತಾರೆ ಅದೊಂದು ಕಾರ್ಯ ಎಲ್ಲ ನಡೆಯುತ್ತಿದೆ ಆ ಸಂದರ್ಭದಲ್ಲಿ ನಮ್ಮ ರಾಣಿ ಹಬ್ಬಕ್ಕ ಬಸ್ ನೌಕರರ ಸಂಘ ರಚನೆಯಾಗಿ ಇವತ್ತಿಗೆ 2ನೇ ವರ್ಷ ಸ್ವಾತಂತ್ರ್ಯ ಸಂಗ್ರಾಮವನ್ನು 75ನೇ ವರ್ಷದ ಸ್ವಾತಂತ್ರ್ಯೋತ್ಸವವನ್ನು ನಾವು ಆಚರಿಸುತ್ತಿದ್ದೇವೆ ಸಂಘದಲ್ಲಿ ಇದೊಂದು ಒಳ್ಳೆಯ ನಮಗೆ ಹೇಳಲಿಕ್ಕೊಂದು ಅಭಿಮಾನನೆ ಯಾಕಂದರೆ ಇಷ್ಟರ ತನಕ ಬಸ್ ಸಂಘಟನೆ ಅಂತ ಯಾರದ್ದು ಇರಲಿಲ್ಲ ಕಾರ್ಮಿಕ ದುಡಿಯೋರದ್ದು ಈಗ ನಮ್ಮ ಸಂಘಟನೆ ಆದ ನಂತರ ಒಂದು 2-3-4 ಜನ ಒಳ್ಳೆಯ ಮಾನವೀಯ ಸೇವೆಯನ್ನು ಮಾಡಿ ನಮ್ಮ ಸಂಘಕ್ಕೂ ದುಡಿಯುವಂಥ ಚಾಲಕ ನಿರ್ವಾಹಕರುಗಳಿಗೂ ಒಳ್ಳೆಯ ಹೆಸರನ್ನು ತಂದುಕೊಟ್ಟಿದ್ದಾರೆ ಅವರನ್ನು ಕೂಡ ಈ ಸಮ್ಮುಖದಲ್ಲಿ ನಾವು ಗೌರವಿಸಲಿದ್ದೇವೆ ಮೊನ್ನೆ ತಾನೇ ನಿಮಗೆಲ್ಲರಿಗೂ ಗೊತ್ತಿರ್ಬೋದು
ನಮ್ಮ ಮಂಗಳೂರಿನಿಂದ ಪುತ್ತೂರಿಗೆ ಚಲಿಸುವಂತ ಅರಫಾ ಬಸ್ ಅದರ ಚಾಲಕನೇ ನಾನು ನಮ್ಮ ನಿರ್ವಾಹಕರು ಅದರ ಮಾಲಕರಾದಂತ ಇಕ್ಬಾಲ್ ರವರು ಅವರಿ ಬಸ್ಸಿನಲ್ಲಿ ಸಿಕ್ಕಿದಂತ ಬಂಗಾರದ ಚಿನ್ನದ ಒಂದು ವಸ್ತುವನ್ನು ತಿರುಗಿಸಿ ಮಾನವೀಯ ತಿರುಗಿಸಿ ಅವರಿಗೆ ಕೊಟ್ಟು ಮಾನವೀಯ ಸೇವೆ ಸಲ್ಲಿಸಿದ್ದಾರೆ ಅವರನ್ನು ಈ ಕಾರ್ಯಕ್ರಮದಲ್ಲಿ ಪ್ರಪ್ರಥಮವಾಗಿ ನಾವು ಗೌರವಿಸಲಿದ್ದಾರೆ ಅವರು ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ ಪ್ರಭಾಕರ್ ಈಶ್ವರ ನಾಯಕ ಅವರನ್ನು ಕೂಡ ಸಾಲುದಿಸಿ ಸನ್ಮಾನಿಸಬೇಕು ಕೇಳಿಕೊಳ್ಳುತ್ತಿದ್ದೆ ಬಾಸಿ ಯುವಕರ್ ಅವರು ಬಂದು ಕಾರ್ಯಕ್ರಮವನ್ನು ಮಾಡಿದ್ದರು ನಮ್ಮ ನಿರ್ವಾಹಕರಾಗಿರುವ ಸಿದ್ದೀಕ್ ರವರು ಹಿರಿಯ ಚಾಲಕರು ನಮ್ಮ ಅನುಭವದ ಅನುಭವಸ್ಥರಲ್ಲಿ 35 ವರ್ಷಗಳ ಕಾಲ ಚಾಲನೆಯಲ್ಲಿ ಪ್ರಾಮಾಣಿಕವಾಗಿ ಈಗ ಅಂದ್ರೆ ಏಜ್ ಆದರವರಿಗೆ ಡ್ರೈವ್ ಮಾಡಲು ಭಾರಿ ಕಷ್ಟ ಟ್ರಾಫಿಕ್ ಅಂದ್ರೆ ಇದ್ರೆ ಅವರಿಗೆ ಬಿಪಿ ಲಾ ಅದು ಇದಂತೆ ಹೇಳಿ ತುಂಬ ಕಷ್ಟ ಅನುಭವಿಸಿದ ಸಮಯದಲ್ಲಿ ಈಗಲೂ ಅವರ ಏಜ್ಗೆ ಅನುಸಾರವಾಗಿ ಈಗಲೂ ದುಡಿಯುತ್ತಿರಂತ ಇವರು ಖಾಸಗಿ ಬಸ್ಸಿನಲ್ಲಿ ಹಾಗೆಯೇ ದುಡಿಯುತ್ತಿದ್ದಾರೆ ಗೌರ್ಮೆಂಟ್ ಬಸ್ಸಿನಲ್ಲಿ ಆದರೆ ಅವರಿಗೆ ಮನೆಯಲ್ಲಿ ಕೂತು ಪೆನ್ಷನ್ ಸಿಗುವಂತ ಒಂದು ಅವಸ್ಥೆ ಇತ್ತು ಇದು ನಾವು ಖಾಸಗಿ ಸಂಸ್ಥೆಯಾಗಿ ಒಗ್ಗಟ್ಟಿಲ್ಲದ ಕಾರಣ ಇಂಥ ಪರಿಸ್ಥಿತಿ ಅವರಿಗೆ ಬಂದಿದೆ ಇನ್ನು ಮುಂದಕ್ಕೆ ಇವರ ನಮಗೆ ಮಾರ್ಗದರ್ಶಕರು ಮತ್ತು ನಮ್ಮಿಂದಾಗಿ ಇವರನ್ನು ಇನ್ನು ಮುಂದಕ್ಕೂ ಒಳ್ಳೆಯ ಒಂದು ಮನೆಯಲ್ಲಿ ಕೂತ್ರೆ ಅವರಿಗೆ ಏನಾದರೂ ಬರುವ ಹಾಗೆ ಮಾಡಿ ಕೊಡಬೇಕಂತ ನಮ್ಮ ಆಶಯ ಪ್ರಾಣಿಯಪ್ಪಕ ಬಸ್ ನೌಕರ ಸಂಘದ್ದು ಅದೇ ರೀತಿ ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಕರೆತಂದು ಅವರ ಮನೆಯಿಂದ ಗೌರವಿಸುವ ಒಂದು ಕಾರ್ಯ ಇದರಲ್ಲಿ ಆಗಬೇಕು ಇನ್ನು ಮುಂದೆ ಮುಂದಿನ ನಮ್ಮ ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ಇವತ್ತು 10 ಜನಕ್ಕೆ ಆದರೆ ಮುಂದಿನ 50 ಜನಕ್ಕೆ ನಾವು ಕೊಡುವಂಥ ಒಂದು ಸನ್ಮಾನಿಸುವ ಒಂದು ಇದು ಆಗಬೇಕು ನಮಗೆ ಎಲ್ಲರ ಸಹಕಾರ ನಮಗೆ ಬೇಕು ಅದೇ ರೀತಿ ಇದಕ್ಕೆ ಪ್ರಪ್ರಥಮವಾಗಿ ಯಾಕಂದರೆ ನಾನು ವೃಷಭ ಬಸ್ಸಿನಲ್ಲಿ ಚಾಲಕನಾಗಿ ಒಂದು 8 ವರ್ಷಕ್ಕಿಂತ ಮುಂಚೆ ಹೋಗ್ತಿದ್ದೆ ನನಗೆ ಅನುಭವನೇ ಆಗ 3 ವರ್ಷದ ಅನುಭವ ಡ್ರೈವಿಂಗ್ನಲ್ಲಿ ಆ ಸಮಯದಲ್ಲಿ ನಮಗೆ ಒಂದು ಬಸ್ ಕೊಟ್ಟಿದ್ದರು ಮಂಜನಾಡಿಯಿಂದ ಬರುವ ಸೂಪರ್ ಫಾಸ್ಟ್ ಬಸ್ ವೃಷಭ ನಿಮಗೆಲ್ಲರಿಗೂ ಗೊತ್ತಿರ್ಬೋದು ಆ ಬಸ್ಸಿನಲ್ಲಿ ನಾನು ಚಾಲನೆ ಮಾಡುವಾಗ ಪ್ರಪ್ರಥಮವಾಗಿ ನನಗೆ ಅದರ ಮಾಲಕರಾದ ವಿಠಲ ಶೆಟ್ಟಿ ಒಳ್ಳೆಯ ಗುಣವುಳ್ಳವರು ನಮಗೆ ಒಳ್ಳೆಯ ಸಹಕಾರವನ್ನು ನೀಡುತ್ತಿದ್ದರು ಅವರೊಂದು ಮಾತು ಹೇಳಿದರು ನನಗೆ ತುಳುವಿನಲ್ಲಿ ಬಾಲೆ ಇಂದು ಪಂಡ ಕೃಷ್ಣನ ಗಿಡಕೊಂಡಿತ್ತಲ್ಲ ಬಸ್ಸಿ ಐನಾನ ಈ ಐನಾತ್ ಜಾಗ್ರತೆ ಆನ ಲೆಕ್ಕನೆ ಇಂದು ಮಾಡ್ತದೆ ಗಿಡ ಕೊಡದೆ ನಮಗೊಂದು ಮಾರ್ಗದರ್ಶನ ಮಾಡಿ ಕೊಟ್ಟಿದ್ದಾರೆ ಆವಾಗ ಆ ಬಸ್ಸಿನಲ್ಲಿ ಬರುವ ಪ್ರಯಾಣಿಕರು ಬಸ್ಸಿನಲ್ಲಿ ಸಾಧಾರಣವಾಗಿ ಮಂಗಳೂರಿಗೆ ಮಾರ್ಕೆಟಿಂಗೆಲ್ಲ ಹೋಗುವಂಥ ಪ್ರಯಾಣಿಕರು ಬಂದು ಮುಂದಿನ ಸೀಟಲ್ಲಿ ಕೂತು ಹೇಗೆ ನಮ್ಮ ಹಿರಿಯ ವ್ಯಕ್ತಿತ್ವ ಮನೋಭಾವರ ಪ್ರಾಮಾಣಿಕ ಚಾಲಕರಾದ ಕೃಷ್ಣನವರೊಂದಿಗೆ ಮಾತನಾಡ್ತಿದ್ದರು ಹಾಗೆಯೇ ನನಗೆ ನನ್ನಲ್ಲಿ ಕೂತು ಮಾತನಾಡ್ತಾರೆ ಇದರಲ್ಲಿ ಮುಂಚೆ ಡ್ರೈವರ್ ಆಗಿದ್ದರು ಕೃಷ್ಣನ್ನೇ ಎಂಟು ಈತ್ ಟೈಮಿಗೂ ಮೂಳು ಕುಳ್ಳುಂಡ ಈತ್ ಟೈಮ್ ಆನಾಗ ಕುಡ್ಲ ಬ್ರೀಚ್ ಮಂತ್ರಿ ಕೊಡೋದಿದ್ದಾರೆ ಅವನು ನಿನ್ನ ಧೈರ್ಯ ಉಂಟು ಅಂಚೆನ ನಿನ್ನೆಲ್ಲ ಗೊತ್ತುಂಡು ಈ ದುಮ್ಮು NS ಬಸ್ ಇರಲಿ ಇಂಥ ವೃಷಭ ಬಸ್ಸಿಗೆ ಇಚ್ಚ ಬತ್ತನ ಅಲ್ಲ ಅಕ್ಕ ಎಂಟನ ಜೋಕ ಪಣಪೇರು ಆಗಲೇ ಹುಷಾರಿ ಇಲ್ಲ ಅಂಚೆ ಗಿಡತದ ಕೊರಪು ಪಣೊಂದಿದ್ದೇನೆ ಹಾಗೆ ಹೇಳ್ತಿದ್ದರು ಆಗ ನನಗೆ ಒಂದು ಖುಷಿ ಆಯ್ತು ಯಾಕಂದರೆ ನಮ್ಮದು ಡ್ರೈವಿಗೂ ಕೃಷ್ಣನಿಗೆ ಒಂದು ಹೋಲಿಸಿ ನಮ್ಮನ್ನು ಇನ್ನು ಮುಂದಕ್ಕೆ ದೊಡ್ಡವರಾಗಿ ಮಾಡಲಿಕ್ಕೆ ಒಂದು ಇದು ಕೊಟ್ಟಿದ್ದಾರೆ ಅದು ನಾನು ಪ್ರಪ್ರಥಮವಾಗಿ ವೃಷಭ ಬಸ್ಸಿನ ಮಾಲಕರ ಈಗ ದಿವಂಗತ ವಿಠಲ ಶೆಟ್ಟಿ ಅವರನ್ನು ಈ ಕಾರ್ಯಕ್ರಮಗಳನ್ನು ಸ್ಮರಣಿಸುತ್ತೇನೆ ಅವರ ಒಂದು ನಮಗೆ ಕೊಡುವಂಥ ಬ್ಯಾಕ್ಗ್ರೌಂಡ್ ಅವರಿಗೆ ವಿಷಯ ಅಂದರೆ ಅವರಿಗೆ ಬಸ್ ರೋಡಲ್ಲಿ ಮರ್ಯಾದೆಯಿಂದ ಹೋಗಬೇಕು ಯಾರಿಗೂ ತೊಂದರೆ ಆಗದೆ ಯಾರಿಂದಲೂ ಹೆಸರು ಕೇಳದೆ ಪಡಬೇಕು ಅಂಥ ಸಮಯದಲ್ಲಿ ನನಗೆ ಉತ್ತಮವಾಗಿ ಸಲಹೆಯನ್ನು ಕೊಟ್ಟಿದ್ದಾರೆ ಅದೇ ರೀತಿ ಆ ಬಸ್ಸಿನ ಚಾಲಕ ವಿಶ್ವಪ್ರಭ ಅಂದರೆ ಫೇಮಸ್ ಮುಂಚೆಜಿನಲ್ಲಿ ಅವರ ಮನೆಯಲ್ಲಿ ಕೂತು ತಿನ್ನಬೇಕಾದಂಥ ಸಮಯದಲ್ಲಿ ದುಡಿಮೆ ಮಾಡಿ ತಿನ್ನುತ್ತಿದ್ದಾರೆ ಅದೇ ಒಂದು ನಮಗೆ ಒಂದು ಬೇಸರ ಇನ್ನು ಮುಂದೆ ನಮ್ಮ ಈ ಸಂಘಟನೆ ಎಲ್ಲರೂ ಸೇರಿ ಅವರಿಗೆ ಮುಂದಿನ ಒಂದು ಫ್ಯೂಚರಿಗೆ ಆಗುವಂಥ ನಮ್ಮಿಂದ ಒಂದು ಸಹಾಯವನ್ನು ನಾವು ಮಾಡಿಕೊಡುವ ಅದಕ್ಕೆಲ್ಲರೂ ಬೆಂಬಲ ಬೇಕು ಅದೇ ರೀತಿ ಅವರನ್ನು ಈಗ ಗೌರವಿಸಲು ಮುಂದಕ್ಕೆ ಬರಬೇಕಂತ ಕೇಳಿಕೊಳ್ಳುತ್ತಿದ್ದೇನೆ
इनबर व्यक्तित्व प्रामाणिक सेवे बेसरी यार गोद प्रथम पोलिस रामन नम बस बिल्ली गौरव कार्यक्रम पोलिस ना गौरव कर नम रक्षक अंतर हेसर ना गुर्त व्यक्तित्व रामन याकंद्रे विषय एन एस बस चालक कल एर वर्ष केस के बरदे मन मकल दौडदारे अब साक मकलिए मकलू केस पेन्शन आदि बर कार्य अंत सदर्भली नमी मुड़पलू नमें गौरव को दौड़ चालक इवर ना नोड़ कली इन तुम इवर नातनावर या चालकर वो दिन चालकने मूव वर्ष अनुभव चालकने चालक कंत मुगियो साधन अल दिन अब कलित हे अदर तुम अदर प्रामाणिकवा चालनमी प्रशंस के पोलिस रामन हेसर पड़ी नम हि चालक रामन गौरव कार्यक्रम अदे रीति इन एन एस बस प्रामाणिक चालक नमगेलू मार्गदर्शक संघटने नान बेन्न तर नमे संपर्क नम हि चालक चार्यम क्रस्त एन एस ट्रावल्स गौरवस्ते अभिनंदन अदे रीति इनबर नम निर्वाहक गुट अमिदाक अमिदाक मंजने बस दौड़ कई अंतुगू बस नेताड़कू ड्यूटी मोदी नमें नोड़ा तुम बेसर आते समय दुड़मे बदकल कष्ट अंत पर्स्थित ना इवर बंद नम चालक निर्वाहक सभली ना गौरवस्ते हैं प्रामाणिक निर्वाहकर सेवे सलू सेवे सल नम हमीदा कल नम रानियाप्पक बस नौकर संघ यहा रचने आयो आवत्त ना मेबरशिप तेयलू क्यांपे तकोटली अदे उत्तम स्पंदन नमंदे सदा नानी को नम हि चालकर मीसे प्रख्याति पड़ी नम चालकर एरने हेसू साधारण बस दुड़ियों अदरलोर इवर मीसे अरे फेमस मीसे दौडदारे कूड़ा हि प्रामाणिक चालक इराक लाइसेंस हिड़ बंद इवर इराक 1981 लाइसेंस हिड़ बंद इवर यह चालकर दिड़ा इवर रानी हब्बक बस नौकर संघ परवा गौरव बस चालक निर्वाहकर गौरव रानी हब्बक बस नौकर संघ अदे रीतल ना इन नमें बंत अतिथि अरे बस प्रयाणसद प्रयाणिकर साधारण नूर हत पर्सेंट वे गुणवर इतना वे गुण गुणदे अदर ना गुर्त व्यक्तित्व साधारण कंबर या बस ना हमारे बस साधारण अर्थदल प्रॉब्लम्स बंद स्टार्ट बंद गाड़ी बाकी आ समय अर्जेंटी होगोर बस अंत समय हेतर निगे गाड़ी तेय गल सर सर ना मानव नमगे ग्यारंटी मत बस ग्यारंटी अंत समय एलू प्रॉब्लम्स नावे अंतिकोटूना चालक निर्वाहकर ना मुद्दे बस होते हैं
प्यासेंजर्स प्रयाणिक इवर कीमातुगळन्नु अंत व्यक्तित्व नम या नान साधारण गु कनूर एक्सप्रेस बस साधारण 7 वर्ष चालकन दुड़े आ बस विषय अरे नमेंगू कोपे बेरे मुद्दा बस चालक निर्वाहकू टारगेट नम सदस्य निके नस सीट को बेड़ सीट ಅವನಿಗೆ ಕೊಡಬೇಡ ಲೇಟ್ ಆಗಲಿ ನನಗೆ ರೀಚ್ ಆಗಲಿಕ್ಕೆ ಅವನನ್ನು ಬಿಡಬೇಡ ಅಂತ ಹೇಳಿ ಎಲ್ಲರೂ ಇದು ಮಾಡೋ ಸಮಯದಲ್ಲೂ ನಮಗೆ ಎಸ್ಕೋರ್ಟ್ ಆಗಿ ನನ್ನ ಬಸ್ಸಿಗೆ ಎಸ್ಕೋರ್ಟ್ ಆಗಿ ಆ 9:30 ಇಂದ ಮಂಗಳೂರಿಂದ ಬಿಡುವ ಬಸ್ ಕೋಣಾಜಿ ಯೂನಿವರ್ಸಿಟಿಗೆ 10 ಗಂಟೆಗೆ ರೀಚ್ ಆಗಬೇಕಾದ್ರೆ ಒಂದು ಎಸ್ಕೋರ್ಟ್ ನನಗೆ ಮಂಗಳೂರಲ್ಲಿ ಇತ್ತು ಅದೇ ನಮ್ಮ ಆದರ್ಶ ಪ್ರಯಾಣಿಕರಾಗಿರುವಂತ ನಮ್ಮ ದಿನೇಶ್ ಭಟ್ ಸರ್ ಅವರ ಕಾರ್ಯಕ್ರಮ ಬಂದು ಅವರನ್ನು ಈ ರೀತಿ ಗೌರವಿಸಬೇಕು आदर्श प्रयाणिकर साधारण बस नावे हम 10 वर्ष 12 वर्ष अस्े साधारण निजवा रूपये टिकेट बस चालन व्यक्ति नम गौरव कार्यक्रम आदर्श व्यक्ति और नम राधा टेलर पावर बंद नम आदर्श प्रयाणिकर राधा टेलर वर्ष प्रयाण वे बस प्रयाण मंत व्यक्ति बस अदी सी कटिंग बस आगे चालन आगे अद्क मुंची ना ओनर बेरे आ बस पर्मिट बस चालन मालिक तुम्हारा बस टाइमिंग अदे टारगेट राधा टेलर एला मूलों गौरव कार्य बर यूनियन बरबू एलू यूनियन बैठे गौरव इन मुद्दे बस नौकर संघ रचने दौड़ वो अद किंग मेकर प्रख्याति पड़ी नम ए कष्टू अगले रात्रि 11 गंटे 12 गंटे कैदा अपत् बंधन बंद तम कारेव नमें नमी कार्यक्रम मन नम आहार कि धान्य किटू वितरू नमेंगे कोठड़ी कार्यक्रम को नमु विशाल जगह नम ने अपत् बांधव नमें बिद बिद ना गौरवाध्यक्ष मुखातर को अपत् बांधव नवाजे ना गौरव प्रयाणिकर नम इवर दिनेश भट सार बस रूपये टिकेट बरतू अदे एक्सप्रेस बस टाइमिंग ना ड्राइवर नन के गोतिद जास्ती गए नम यह कार्यक्रम बेवतना बेहे नमेंगे स्वल्पर मतना याकंद्रे प्रथम बारी प्रयाणसोवे सन्मान दाखले अंत के नान इतने कूड़ा आगे नानु सतत 39 वर्ष विश्वविद्यालय सेवे मे 38 वर्ष बस प्रयाणस्ता कूड़ा इन वर्ष सर्विस नन के बस चालकर निर्वाहकर तुम प्रीत नमें मेन ऐन ना आफीसगे मुटे अथवा ना यदे स्थल के मुटे चालकर पात्र मुख्य चालकरु नम जीवन कईली हिडकू कर्क आ स्थल के बिड़ता अदे तुम अभिनंद नान हेल्ता आगे मुनीर सर हर वो रिक्वेस्ट नो या स्वातंत्रोत्सव नान पुनः अदे हो यह राणी हब्ब संघ के वो मेडिकल एड फंड चालक निर्वाहक तुर्त पैस्थितली वो ऐनू उपकार आगबूे सरकार अथवा बेरे यू मूलद संघ स्थापित मेडिकल एड फंड चालक मत निर्वाहक उपयोग आगे याकंद्रे इतचे वो ड्रैवर हास्पिटल अलतप हेल्त नन के
तिरी हादू आग और मन तुम कड़ बड़व ऐनो स्वल्प अल्प स्वल्प प्रमाण हणी और मनवे सहायम अब साकली याकंद्रे चालक बेरे ऐनू बेनिफिट्स एक्चुअली मालकरु अदर बग्गे हेच्चिन मुतुवर्जी वहिसबेकु तुम्बा मालकर मालक एंटु हत्तु एळु बस रूटली मेडिकल एड फंड अंत माडबहुदु मनवी कूड माडबहुदु अध्यक्षरु उपाध्यक्षरु एल्ल सेरि मुनीर सर कूड अदरोट्टिगे सेरिकोंडु मालकर हत्र मातादिकोंडु तुम्बा उत्तम अंत नन्न अभिप्राय